ತುಸು ಅನ್ನನ ಬೇಕು ಮೈಲಾರಿನ ಬೇಕಂತ ಪಲ್ವಿಗೆ ಹೈಗರ್ಟು ಹಾಕಿದ್ದಾನ. ಇಬ್ಬರದಾಗ ಇವತ್ತು ಒಬ್ರು ಕೈ ಕೊಟ್ಟಿದ್ರು ಪಲ್ವಿ ಹೊಳ್ಳಿ ಊರಿಗೆ ಹೋಗಿದ್ದಿಲ್ಲ ನಾ ಇವತ್ತ. ಹಂಗಾಪಿ ಪ್ರೀತಿಯಿಂದ ಬಂದ್ರೆ ಜೀವಕ್ಕೆ ಜೀವ ಕೊಡ್ತೀವಿ. ಆಟ ಬಂದಿ. ಓಕೆ, ಥ್ಯಾಂಕ್ ಯು. ಅಣ್ಣ ಹೇಳ್ದಂತ ಅಲ್ಲಿ ಯಾರು ಕುಂತಿರಪ್ಪ? ಕೊಡಿಸಿದ್ದಲ್ಲಿ ಇದು ಅಭಿಮಾನದಿಂದ ಬಂದಿದ್ದಿದೆ. ಎಲ್ಲಿದೆ? ದಿಸ್ ಈಸ್ ಮೈಲಾರಿ ಬ್ರದರ್ಸ್. ಇದು ಮೈಲಾರಿ, ಅದು ಮೈಲಾರಿ. ಇಲ್ಲಣ್ಣ, ನೀ ಬರೋದಕ್ಕಿಂತ ಮೊದಲು ಒಂದು ಒಡ್ಡ ಮ್ಯಾಜಿಕ್ ನಡೆದೈತಿ ಇಲ್ಲಿ. ಖುದ್ದಾಗಿ GS ಪಾಟೀಲ್ ಸಾಹೇಬ್ರ 2 ಸಲ ಹೆಸರು ಪ್ರಸ್ತಾಪ ಮಾಡ್ಯಾರ. ಹೆಂಗಂದ್ರ ಮ್ಯೂಸಿಕ್ ಮೇಲೆ ಯಾರು ನೋಡ್ರಿ ಅಲ್ಲಿಂದ ಅಲ್ಲೇ ಹೊಳೆ ಕಳಿಸ್ಬಿಡ್ತೀನಿ ಮತ್ತೆ ಬಾಯ್ ಮಾಡ್ಲಿಕ್ಕಂದ್ರ ಅಂತ ಹೇಳಿದ್ರು. ಹಂಗ ಈ ಕಾರ್ಯಕ್ರಮ ಆಯೋಜನೆ ಮಾಡಿದಂತ ನಮ್ಮ ಅಣ್ಣನಿಗೂ ಕೂಡ ಒಂದು ಹೆಸರು ಕೊಟ್ರ. ನೀವು ಮ್ಯೂಸಿಕ್ ಮೈಲಾರಿ, ಅವ್ರು ಮ್ಯಾಜಿಕ್ ಮೈಲಾರಿ. ಸೂಪರ್, ಬರ್ಲಿ. ಥ್ಯಾಂಕ್ ಯು ಅಣ್ಣ. ಈ ಕಾರ್ಯಕ್ರಮದಿಂದ ಅವರು ಮ್ಯಾಜಿಕ್ ಮೈಲಾರಿ ಆಗ್ಯಾರ. ನೀವು ಕರ್ನಾಟಕ ಸಂಗೀತದೊಳಗೆ ನೀವು ಮ್ಯೂಸಿಕ್ ಮೈಲಾರಿ ಆಗಿರಿ. ನಿಜವಾಗಿ ಇಬ್ರು ಮೈಲಾರಿ ಕೂಡಿ ಇಷ್ಟು ಜನ GS ಪಾಟೀಲ್ ಸಾಹೇಬ್ರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನ. ಯಾಕಂದ್ರೆ ಅವರ ನೇತೃತ್ವದೊಳಗೆ ಹಲವಾರು ಕಾರ್ಯಕ್ರಮ ಮಾಡಿನಣ್ಣ. ಬಹಳ ಕಲಾವಿದರಿಗೆ ಬಹಳ ಪ್ರೀತಿ, ಬಹಳ ಮುಗ್ಧ ಮನಸ್ಸಿನ ಸ್ವಭಾವದವರು ನಮ್ಮ GS ಪಾಟೀಲ್ ಸಾಹೇಬರು. ಅವ್ರ ಪ್ರೀತಿಗೆ ನಾವು ಯಾವತ್ತೂ ಚಿರಋಣಿ ಆಗಿರ್ತೀವಿ ಅಂತ ಹೇಳ್ತಾ ಈಗ ಒಂದು ಅದ್ಭುತವಾದ ಗೀತೆ, ಪಲ್ವಿಗೆ ಗೀತೆ ಡೆಡಿಕೇಟ್ ಮಾಡ್ತೀನಿ. ಸೌಂಡ್ ಹಲೋ ಹಲೋ. ಟಾಪ್ದಾಗ ಇರ್ಬೇಕಂತ ಗ್ಯಾಪ್ನ್ಯಾಗ ಸೇಫ್ ಆಗಿ ರೊಕ್ಕ ಅಂತ ಯಾಕೆ ಸಾಯಿಸಿ ರೊಕ್ಕಿದ್ದವಂಗ ಬೆನ್ನ ಹತ್ತಿ ಆನಿ ಮಾಡಿ ಅಣ್ಣ ಈ ಚಾಳಿ ಸುಮಾರೈತಿ. ಗಾಡಿ ಕಣದಾಗ ಅಂತಾದರಾಗ ನೆನ್ನೆನ ಹಿಡಿದು ಲೆಕ್ಕದಾಗ ದಿನಕೊಂದ ಗಾಡಿ ತರತನ ಕಣದಾಗ ಇಂತಾದರಾಗ ನೆನ್ನೆನ ಹಿಡಿದಿನ ಲೆಕ್ಕದಾಗ ಹಾಕಿ ಹುಡುಗ ಇಲ್ಲ ನೀನೊಬ್ಬಿ ಗಂಡನ ಹಾಕಿ ಹುಡುಗ ಇಲ್ಲ ನೀನು ಮೈಲಾರಿ ಖರ್ಚು ಮಾಡಿ ಡ್ರೈವರ್ ಆದವನ ನಮ್ಮೂರಾಗ ಯಾರು ತರಲಾರದ ತರಬೇನ. ಡ್ರೈವರ್ ಆದವನ ನಮ್ಮೂರಾಗ ಯಾರು ತರಲಾರದ ತರಬೇನ. ಅಂದ ಚಂದ ರಗಡ ಐತಿ, ಸುಳಿ ಸ್ವಲ್ಪ ಸುಮಾರೈತಿ. ಅಂದ ಚಂದ ರಗಡ ಐತಿ, ಸುಳಿ ಸ್ವಲ್ಪ ಸುಮಾರೈತಿ. ಕಲತ ಚಾಳಿ ಕಲ್ಲಾಕಿದ್ರು ಹೋಗೋಲಲ್ಲ ನನ್ನ ಗೆಳತಿ. ಸಖೀಲೆ ನೀ ಮೆರಿತಿ, ಅದು ನಿನ್ನ ಕರ್ಮ ಹೆಂಗ ಬಿಡ್ತೈತಿ. ಸಖೀಲೆ ನೀ ಮೆರಿತಿ, ಅದು ನಿನ್ನ ಕರ್ಮ ಹಂಗ ಬಿಡ್ತೈತಿ. ದೋಸ್ತಿ ಅಂದ್ರ ಹೆಂಗಿರ್ಬೇಕ ಊರ ಮಂದಿ ಗೊತ್ತಿರ್ಬೇಕ. ಒಬ್ಬನೇ ಹಾದರ ಇನ್ನೊಬ್ಬಲ್ಲಿ ಅಂತ ಜನ ಕೇಳಿರ್ಬೇಕು. ನಾ ಹೊಂಟರ ಜೋಡಿನ ಊರಾಗ ಆಗಾಗವರು ಹುಡುಕೋತಾರ ನಮ್ಮ ಮ್ಯಾಗ. ನಾ ಹೊಂಟರ ಜೋಡಿನ ಊರಾಗ ಆಗಾಗವರು ಹುಡುಕೋತಾರ ನಮ್ಮ ಮ್ಯಾಗ. ಅಡಿಮೇಲರಲ್ಲ ನಾ ಬಿದ್ದ ಹಿಡ್ಕೊಂಡು ನೀನು ನಮ್ಮ ಚಿನ್ನು ಅಂತೀಯೇನ. ನಾ ಬಿದ್ದ ಹಿಡ್ಕೊಂಡು ನೀನು ಅಮ್ಮು ಚಿನ್ನು ಅಂದವರೆಲ್ಲ ಹಲ್ಲ ಹಿಡಿದ ಹೋಗ್ಯಾರ. ನೋಡ್ಕೊರ್ರಿ ತಂದೆ ತಾಯಿನ, ಇಲ್ಲಂದ್ರ ಇವರು ಹರ್ಕೋತಾರು ನಿಮ್ಮ ಅಂಗಿನ. ನೋಡ್ಕೊರ್ರಿ ತಂದೆ ತಾಯಿನ, ಇಲ್ಲಂದ್ರ ಇವರು ಹರ್ಕೋತಾರು ನಮ್ಮ ಪ್ಯಾಳನ. ರಾಮದಾಗ ಇರ್ಬೇಕಂತ ಗ್ಯಾಪ್ನ್ಯಾಗ ಸೇಫ್ ಆಗಿ, ಟಾಪ್ದಾಗ ಇರ್ಬೇಕಂತ ಗ್ಯಾಪ್ನ್ಯಾಗ ಸೇಫ್ ಆಗಿ. ಮಾಪಿಲ್ಲ ಬಾಟ್ಲಿಗೆ ಸ್ಕೋಪು ಆದೇನ. ದಿನಕೊಂದ ಗಾಡಿ ತರತನ
ಕಣದಾಗ ಅಂತದ ರಾಗ ನಿನ್ನೇನ ಹಿಡಿದಿನ ಲೆಕ್ಕದಾಗ ದಿನಕ್ಕೊಂದು ಗಾಡಿ ತರ್ತೀನಿ ಕಣದಾಗ ಅಂತದ ರಾಗ ನಿನ್ನೇನ ಹಿಡಿದಿನ ಲೆಕ್ಕದಾಗ ನೋಡೆ ತಾಯಿನ ಇಲ್ಲಂದ್ರ ಈಕಿ ಹರ್ಕೋತಾಳೋ ನಿಮ್ಮ ಚಟಿನ ನೋಡಕೋರಿ ತಂದೆ ತಾಯಿನ ನಿಮ್ಮ ಓಕೆ ಥ್ಯಾಂಕ್ ಯು ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಓಕೆ ನಮ್ಮ ತೃಪ್ತಿ ಧಾರವಾಡ ಅವರ ಕಂಠಸಲ್ಲಿ ಕೇಳೋಣ ಮತ್ತೊಂದು ಗೀತೆ ಇದಾದ ನಂತರ ಮತ್ತೆ ನಿಮ್ಮ ನೆಚ್ಚಿನ ಗೀತೆಗಳ ಕೇಳ ಸಾಕು ಸರಿ ನಮ್ಮ ತಂಗಿ ಹಾಡ್ತಾಳೆ ಹಂಗಿಲ್ಲಪ್ಪಿದೆ ಅಣ್ಣ ಯಾರು ಆಡ್ಬೇಕ್ರಿ ಒಂದ್ ನಿಮಿಷಗಪ್ಪ ಹಾ ಅಣ್ಣ ಪಲ್ವಿನ ತೃಪ್ತಿ ಧಾರವಾಡ ಅವ್ರು ನೋಡಕ್ ಎಟ್ಟು ಮಂದಿ ಬಂದ್ರಿ ಕೈ ಎದ್ರಿ ಬೇಡ ಪರಸು ಅಣ್ಣನ ಮೈಲಾರಿನ ಎಷ್ಟು ಮಂದಿ ನೋಡ ಅವಿ ನೀವು ಮೊದಲು ಊರಿಗೆ ಹೋಗ್ಬಿಡ್ರಿ ನೀವು ಏನಿಲ್ಲ ನೀ ಅದಿ ಅಂತ ಹಂಗ ಹೇಳ್ತಾರ ನೀ ಹೋದ್ಮೇಲೆ ನನ್ನ ಹೆಸರು ಹಂಗಿಲ್ಲಪ್ಪಿ ಅಂತಿರಪ್ಪ ಅಣ್ಣ ಯಾಕಾಕ ನೀವು ಕುಂದ್ರ ನಿನ್ ಪಾಳೆ ಮುಗ್ದೈತಿ ಈಗ ನೀ ಎಲ್ಲೇ ಹೋದ್ರು ಸುತ್ತಾಕಿ ಹೆಣ್ ಹಿಂದ ಬರ್ಬೇಕು ನೀವು ಎಲ್ಲ ಸಾಧ್ಯನೇ ಇಲ್ಲ ಅವಿ ಅವಿ ಕೊಡೋದು ಕೊಟ್ಟಿ ಟಿಸ್ಟ್ ಇರೋದು ಕೊಟ್ಟಿ ಥ್ಯಾಂಕ್ ಯು ಹುಲಿ ಪಲ್ವಿ ಬಾಯ್ಲ್ ನಿನ್ನ ಕಲೆಯನ್ನು ಮೈಕ್ ಕೊಡಪ್ಪಜಿ ಮೈಲಾರಪ್ಪ ನನ್ನ ಕಲೆಯನ್ನು ಮೆಚ್ಚಿ ಮೈಲಾರಪ್ಪ ಅವರು ಹಾ 101 ರೂಪಾಯಿ ಕಾಣಿಕೆ ಕೊಟ್ಟಾರ ನಿನ್ನ ಕಲೆ ನೋಡಿ ಅನ್ ಕೊಟ್ಟಿಲ್ಲ ಅವರು ನಿನ್ನ ಸೈಜ್ ಕಟ್ಟಪ್ಪ ಮನಗಡ ಕೊಡ್ತೀನಿ ನೋಡಿ ನೀವು ಅಂತ ಏನು ಸಿಚುವೇಶನ್ ಸಿಂಕ್ ಮಾಡ್ತೀವಿ ಬೈ ಎದು ಕೊಟ್ಟಿ ಇನ್ನೊಮ್ಮೆ ಕೊಡ ಇನ್ನೊಮ್ಮೆ ಕೊಡ ಬೈ ಅದ್ರ ಕಾಲ ನೀ ಸಿಕ್ಕಿ ಅಂದ್ರೆ ಕಚ್ಚಿ ಮುಗಿತ್ ನಿಂದ ಬೈ ಓಕೆ ಥ್ಯಾಂಕ್ ಯು ಸಿಕ್ಕ ಸಿಕ್ಕಂಗ ಕೊಡದ ತಿರುಗ ಮೊರಕಾಸಿನ ಮರಿಯ ಹೈಸ್ಕೂಲ್ ಕಲಿಯುವಾಗ ಅನ್ನಂದಿರಿ ಚಿನ್ನು ಅಂದ ಕಾಲೇಜ್ ಹೋದ ಮ್ಯಾಲ ಆಗಿದೆ ಬ್ಯಾರೆ ದವನ ಸುಂದ ನೀ ಯಾಕರ ಬಿದ್ದಿ ಹೇಳ ಗೆಳತಿ ಹಿಂಬಾಲ ಸಂಜಿ ಹೊತ್ತಿ ಬರದಿರಿ ಸಾಲಿ ಮೂಲಿ ಮನಿಯ ಸುಳ್ಳ ಹೇಳಿ ಹೊತ್ತಿನಂತ ಗೆಳತಿ ಮನಿಗೆ ಶನಿವಾರಕ್ಕೊಮ್ಮೆ ಬಂದಿ ಹನುಮಪ್ಪನ ಗುಡಿಗೆ ಕಾಯ್ಕೊತ ಸಿಕ್ಕಂಗ ಕೊಡುದ ತಿರುಗಾನ ಓಣ್ಯಾಗ ಮೋರ ಕಾಸಿನ ಮರ್ಯಾದೆ ಇಲ್ಲ ನಮ್ಮ ಮನೆಯಾಗ ಹುಡುಗಗ ಪ್ರೀತಿ ಸುಕ್ಕ ಹಚ್ಚಿ ನನ್ನ ಜೀವ ಇರೋ ತನಕ ಜೋಳ ಇರತಿ ಜಿ ಎಸ್ ಪಾಟೀಲ್ ಸಾಹೇಬರ ಅಭಿಮಾನಿಗಳ ವತಿಯ ಆಶ್ರಯದಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 135ನೇ ಜಯಂತ್ಯೋತ್ಸವದ ಅಂಗವಾಗಿ ಅದೇ ರೀತಿಯಾಗಿ ಡಾಕ್ಟರ್ ಬಾಬು ಜಗಜೀವರಾವ್ ಅವರ 119ನೇ ಜಯಂತ್ಯೋತ್ಸವದ ಅಂಗವಾಗಿ ಎಲ್ಲ ಕಲಾವಿದರನ್ನು ಬರಮಾಡಿಕೊಂಡಂತಹ ನನ್ನ ಆತ್ಮೀಯ ಸಹೋದರರು ನಮ್ಮ ಮೈಲಾರಪ್ಪನವರಿಗೆ ಎಲ್ಲ ಕಲಾವಿದರ ಪರವಾಗಿ ನಮ್ಮ ತಂಡದ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ನಿನ್ನ ಪ್ರೀತಿಗೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೀವಿ.